ತಾಯ್ನಾಡಿನಲ್ಲಿ ತಾಯ್ನಾಡಿಯೇ ಜನನ ಜನಿತವಾಗಲಿ, ಕ್ಷಯಗೊಳ್ಳಲಿ ಆಂಗ್ಲ ಭಾಷೆ, ಕ್ಷಯಗೊಳ್ಳಲಿ ಆಂಗ್ಲ ಭಾಷೆ. ಅಕ್ಷಯವಾಗಲಿ ಕನ್ನಡ ಶಾಲೆ, ಅಕ್ಷಯವಾಗಲಿ ಕನ್ನಡ ಶಾಲೆ. ಶಾಶ್ವತವಾಗಲಿ ಕನ್ನಡ ಮಾಧ್ಯಮ, ಶಾಶ್ವತವಾಗಲಿ ಕನ್ನಡ ಮಾಧ್ಯಮ. ಉಳಿಯಲಿ ಹಳ್ಳಿಯ ಕನ್ನಡ ಶಾಲೆ, ಉಳಿಯಲಿ ಹಳ್ಳಿಯ ಕನ್ನಡ ಶಾಲೆ. ಬೆಳೆಯಲಿ ಕನ್ನಡ ಎಮ್ಮರವಾಗಿ, ಬೆಳೆಯಲಿ ಕನ್ನಡ ಎಮ್ಮರವಾಗಿ. ಉಳಿಯಲಿ ನೆಲ ಜಲ ಭಾಷೆ ಬೀಗಿ. ಕನ್ನಡ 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 ಸಿರಿ ಕನ್ನಡ. ಮುಚ್ಚಾದಿರೇಗೆ ಹಳ್ಳಿಯ ಶಾಲೆ, ಉಳಿಯುವುದೇ ನಮ್ಮ ಅಕ್ಷರಮಾಲೆ. ಮುಚ್ಚಾದಿರಿಯೇಗೆ ಹಳ್ಳಿಯ ಶಾಲೆ, ಉಳಿಯುವುದೇ ನಮ್ಮ ಅಕ್ಷರಮಾಲೆ. ಸಂಸ್ಕೃತಿ ನಾಶ ಆಗುವುದಲ್ಲಿ, ಸುಡುವುದು ನಮ್ಮ ಅನಕ್ಷರ ಬೇಗೆಯು ಇಲ್ಲಿ, ನಮ್ಮ ಅನಕ್ಷರ ಬೇಗೆಯು ಇಲ್ಲಿ. ಉಳಿಸಿರಿ ನಮ್ಮ ಹಳ್ಳಿಯ ಶಾಲೆ, ಕಲಿಸಿರಿ ಎಲ್ಲಿ ನಮ್ಮ ಭಾಷೆ ಕನ್ನಡ. ಉಳಿಸಿರಿ ನಮ್ಮ ಹಳ್ಳಿಯ ಶಾಲೆ, ಕಲಿಸಿರಿ ಎಲ್ಲಿ ನಮ್ಮ ಭಾಷೆ ಕನ್ನಡ. ಉಳಿಯಲಿ ಹಳ್ಳಿಯ ಕನ್ನಡ ಶಾಲೆ, ಬೆಳೆಯಲಿ ಕನ್ನಡ ಎಮ್ಮರವಾಗಿ. ಇವತ್ತು ಡಾರ್ಲಿ ಧನಂಜಯನವರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದಾರೆ ಅರಸೀಕೆರೆಯಲ್ಲಿ. ತಾವುಗಳು ಇವತ್ತು ಅವರು ಮದುವೆಯ ಸಮಾರಂಭದಲ್ಲಿ ಒಂದು ಕನ್ನಡ ಶಾಲೆಯನ್ನು, ಹಳ್ಳಿಯ ಶಾಲೆಯನ್ನು ಸುಣ್ಣ ಬಣ್ಣವನ್ನು ಹೊಡೆಸಿ ಅದನ್ನು ಮಾಡಿ ತೋರಿಸಿದ್ದಾರೆ. ಅದೇ ರೀತಿ ಇಡೀ ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಅದೇ ರೀತಿ ಕನ್ನಡ ಶಾಲೆ ಉಳಿಯಲಿ, ಹಳ್ಳಿಯ ಶಾಲೆಯನ್ನು ತೆರೆಯಿರಿ ಎಂಬ ಈ ವೇದಿಕೆ ಮೇಲೆ ಮಾತನಾಡಬೇಕೆಂದು ಡಾರ್ಲಿ ಧನಂಜಯನವರನ್ನು ಬೇಡಿಕೊಳ್ಳುತ್ತಿದ್ದೇವೆ. ದಯವಿಟ್ಟು ಎಲ್ಲ ರಾಜಕೀಯದವರು ಹಾಗೂ ಎಲ್ಲ ಇವತ್ತು ಏನಿದೆ ಹಳ್ಳಿಯ ಶಾಲೆಯನ್ನು ತೆರೆಯಬೇಕು, ಮುಚ್ಚದಿರಿ ಎಂಬ ಈ ಹಾಡನ್ನು ಹಾಡಿದ್ದೇನೆ. ಕನ್ನಡದ ಹಾಡು ಡಾರ್ಲಿ ಧನಂಜಯರು. ಇದು ಸುತ್ತಮುತ್ತಲಿನ ಎಲ್ಲ ಕನ್ನಡ ಶಾಲೆಯನ್ನು ತೆರೆಯುವಂತೆ ಮಾಡಿದರೆ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಮನರಂಜನೆ ಕಾರ್ಯಕ್ರಮ ಆಗಿ ಎಲ್ಲರಿಗೂ ಸಹ ಕನ್ನಡ ಕನ್ನಡ ಎಂದು ಈ ಮುಂದಿನ ಪೀಳಿಗೆಗೆ ನಮ್ಮ ಶಾಲೆಗೆ ಕಲಿಸುವಂಥ ಇದು ಇರೋದಿಲ್ಲ. ದಯಮಾಡಿ ಮುಂದಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುವುದು ಕಷ್ಟಕರವಾಗುತ್ತದೆ. ಇದನ್ನು ಡಾರ್ಲಿ ಧನಂಜಯರು, ನಮ್ಮ ಅರಸೀಕೆರೆ KM ಶಿವಲಿಂಗೇಗೌಡರು ಸಹ ಹಳ್ಳಿಯ ಶಾಲೆಗಳನ್ನು ತೆರೆಯಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.